ಸಂಚಿಕೆ 15. ಜೊನ್ನ ಒಕ್ಕಿಯದೆ ಹಿಲ್ಲೋಲವಪ್ಪಂತೆ ಪೇರ್ಚಿತ ಅರಸನ ಮನಂ ಯಮಳ ತಾರೆಗಳ್ ಇರ್ದುಂ ಒಂದೇ ಚುಕ್ಕಿಯ ತೆರದಿ ತೋರ್ಪ ನಕ್ಷತ್ರದೋಲ್ ಆ ಸುಮಿತ್ರಾದೇವಿ ಕಂಗೊಳಿಸಿದಳ್ ಸಮುಲ್ಲಾಸದಿಂ ಕೈಕೆತಾಂ ರಾಜ ಖಡ್ಗವನಾಂತು ಮುತ್ತು ಕೆತ್ತನೆಯಿಂದ ಮಿರುಪ ಚೆಂಬೊನ್ನಿನೊರೆಯಂತೆ ಮಿಂಚಿದಳ್ ಅಕ್ಷಿ ಪಕ್ಷಿಯೋಳ್ ಅವಳೊಡಲ ಕಣ್ಣೋಳ್ ಸಿಲ್ಕಿ ತೆಳ್ಳಂಕೆಗೊಳ್ಳೆದೊರೆಗೆ ಮೇಣ್ ಪೇಳುವುದೇಂ ಪೊಂಬಳ್ಳಿ ಬಿಗಿದೆಳೆದು ದಾಸ್ತ್ರೈಣನಂ ಜೇನುರುಳ್ಗೊಳ್ಳಿಯೋಳ್ ದಶರಥ ಸತಿಯರಿಂತು ತುಂಬು ಬಸಿರಿಯಿಂದೆಸಿಯ ನಲಿದತ್ತ ಅಯೋಧ್ಯೆ ನಲಿದುದು ಪೃಥ್ವಿ ನೀರ್ಮುಗಿಲ್ ತವಿಸಿದುದು ಬೇಸಿಗೆಯ ಬೇಗೆಯಂ ಹೊಸ ಮಳೆಯ ಸೂಸಿ ತಂಪಿಡಿದು ತೀಡಿದುದು ಎಲ್ಲರ್ ನೆರೆಯೇರಿ ತುಂಬಿ ತುಳುಕಿದವು ತೊರೆ ಸರಯೂ ತರಂಗಿಣಿಗೆ ಹಿಮಗಿರಿಯ ದೂರದಿಂದ ತಂದು ಎಡೆಬಿಡದೆ ಕ್ರೌಂಚ ಸಾರಸ ಪಂಕ್ತಿ ಹಂಸ ಕಾರಂಡ ತತಿ ನವ ವರ್ಷ ಹರ್ಷದ ಉನ್ಮಾದ ಕಲಾನಾದದಿಂ ತಳಿರು ತೀವಿ ತಡವಿ ಭ್ರಮರ ಸಂಭ್ರಮದಿಂದೆ ಝೇಂಕರಿಸಿದತ್ತು ಕುಸುಮಿತ ಕಾನನಾಂತರಂ ಪೊಣ್ಮಿದಿದು ಮೈ ನವೀರ್ ತಿರೆವೆಣ್ಗೆಲ್ ಆಲಂಪಿನಿಂ ಪಚ್ಚನೆ ಪಸೂರ್ ಗರಿಕೆಯಂತೆ ಕಲಕಂಠನುಲಿ ಘೋಷಿಸಿತು ಜಗಕ್ಕೆ ರಾಮಾಗಮನ ವಾರ್ತೆಯಂ ಭುವನ ಸಂಭ್ರಮದೊಡನೆ ತಾಯರ್ದಗೆ ಪಾಲುರ್ಕಿ ಬರಲೊಂದಿರುಳ್ ಕನಸಿನೋಳ್ ದುಗ್ಧಾಬ್ದಿಯಂ ಕಂಡು ನಲಿದಳ್ ದೇವಿ ಕೌಸಲ್ಯೆ ಚಂದ್ರ ಶಿಶು ಪಾಲ್ದೆರೆಗಳ್ ಅಗ್ರದಲ್ಲಿ ತೇಲ್ದುದು ಮುಗುಳ್ ನಗೆಗಳಿಂ ಮಿಂಚಿ ಇರಲಿರೆ ಪಸುಳೆ ತೇಲುತೆ ದಡಕ್ಕೆ ಬರೆ ಕೈಚಾಚಿ ಕರಿಯೆ ಕೌಸಲ್ಯೆ ಚೆಂದುಟಿಯ ಶಿಶು ಮೊಗ್ಗು ಅರಳು ಅಂದದಿಂ ಬಂದೇರ್ದು ಅಂಕಮಂ ತಳಿರ ಬೆರಳಿಂದ ಅಪ್ಪುದ ಎರ್ದಿಯಂ ಸುಧಾಸುಖಕ್ಕೆ ಬೆಳದಿಂಗಳನ್ನೇ ಸಮೀಪಿಸುವ ಚಕೋರನಂತೆ ರಾಜನ ಮನಸ್ಸು ಉಬ್ಬಿಸಿತು. ಅವಳಿ ನಕ್ಷತ್ರಗಳು ಒಂದೇ ಚುಕ್ಕಿಯಾಗಿ ತೋರುವಂತೆ ಸುಮಿತ್ರಾದೇವಿಯು ಅತ್ಯಂತ ಉಲ್ಲಾಸದಿಂದ ಕಂಗೊಳಿಸಿದಳು. ಕೈಕೆಯು ಮುತ್ತು ರತ್ನಗಳಿಂದ ಅಲಂಕೃತವಾದ ಸುವರ್ಣಮಯವಾದ ರಾಜ ಖಡ್ಗದಂತೆ ಮಿಂಚಿದಳು. ಅವಳ ಶರೀರದ ಬಲೆಯ ಸೆರೆಯ ಮೋಹದಲ್ಲಿ ಸಿಕ್ಕ ದಶರಥನು ತತ್ತರಿಸಿದನು. ಮತ್ತೆ ಹೇಳುವುದೇನು? ಆ ಬಂಗಾರದ ಬಳ್ಳಿಯು ಜೇನು ಸವರಿದ ನೇಣಿನಂತೆ ಆ ಲಂಪಟನನ್ನು ಬಿಗಿದೆಳೆಯಿತು. ದಶರಥನ ಹೆಂಡಿರು ಈ ರೀತಿ ತುಂಬು ಬಸಿರಿನಿಂದ ಇರಲು ಅಯೋಧ್ಯೆಯು ನಲಿಯಿತು. ಭೂಮಿ ಉಲ್ಲಸಿತವಾಯಿತು. ಮೋಡಗಳು ಹೊಸ ಮಳೆಯನ್ನು ಸುರಿಸಿ ಬೇಸಿಗೆಯ ಬೇಗೆಯನ್ನು ತಣಿಸಿದವು. ಗಾಳಿಯು ತಂಪಾಗಿ ಬೀಸಿತು. ಹಳ್ಳಿಗಳು ಪ್ರವಾಹದಿಂದ ತುಂಬಿ ಹರಿದವು. ಹೊಸ ವರ್ಷದ ಹರ್ಷದ ಹುಮ್ಮಸ್ಸಿನಿಂದ ಹಾಡುತ್ತಾ ನೀರು ಕೊಕ್ಕರೆ ಹಂಸ ಕಾರಂಡ ಕ್ರೌಂಚ ಪಕ್ಷಿಗಳು ಸಾಲು ಸಾಲಾಗಿ ದೂರದ ಹಿಮಗಿರಿಯಿಂದ ಸರಯೂ ನದಿಗೆ ಹಾರಿ ಬಂದವು. ಕಾಡು ಚಿಗುರಿ ಕಾಡು ಭ್ರಮರಗಳು ಸಂಭ್ರಮದಿಂದ ಹೂಗಳಲ್ಲಿ ಝೇಂಕರಿಸಿದವು. ಭೂದೇವಿಗೆ ಸಂತೋಷದಿಂದ ರೋಮಾಂಚನವಾಯಿತು ಎನ್ನುವಂತೆ ಹಚ್ಚನೆಯ ಹಸಿರು ಗರಿಕೆಯು ಪುಲಕಗೊಂಡಿತು. ರಾಮನು ಜನಿಸುವೆನೆಂದು ಕೋಗಿಲೆ ಜಗತ್ತಿಗೆ ಸಾರಿತು. ಕೌಸಲ್ಯೆಯು ಎದೆ ಹಾಲು ಬಂದ ಸಂಭ್ರಮದಲ್ಲಿರುವಾಗ ಒಂದು ರಾತ್ರಿ ಕನಸಿನಲ್ಲಿ ಹಾಲಿನ ಸಾಗರವನ್ನೇ ಕಂಡು ನಲಿದಳು. ಬಾಲಚಂದ್ರನಂತೆ ಬೆಳಗುತ್ತಿದ್ದ ಒಂದು ಮಗು ಕ್ಷೀರಸಾಗರದ ಅಲೆಗಳ ಮೇಲೆ ತೇಲುತ್ತ ದಡಕ್ಕೆ ಬರಲು ಅವಳು ಮಗುವಿಗಾಗಿ ಕೈಚಾಚಲು ಚೆಂದುಟಿಯ ಆ ಮಗು ಮೊಗ್ಗು ಅರಳುವಂತೆ ನಗುತ್ತ ಬಂದು ಅವಳ ತೊಡೆಯನ್ನು ಏರಿ ಎದೆಯ ಹಾಲು ಸುಖಕ್ಕೆ ತನ್ನ ಚಿಗುರು ಬೆರಳುಗಳಿಂದ ಅವಳ ಎದೆಯನ್ನು ಅಪ್ಪಿತು.